ಬೆಂಗಳೂರಿನ ರಸ್ತೆಗಳನ್ನ ನುಂಗುತ್ತಾ ಇದೆ ಕೊರೋನಾ. ದಿನದಿಂದ ದಿನಕ್ಕೆ ಕಂಟೈನ್ಮೆಂಟ್ ಝೋನ್ಗಳು ಹೆಚ್ಚಾಗ್ತಾ ಇದೆ. ಒಂದೇ ದಿನ 743 ಹೊಸ ರಸ್ತೆಗಳನ್ನ ಸೀಲ್ ಡೌನ್ ಮಾಡಲಾಗಿದೆ. ಬೆಂಗಳೂರಿನ ರಸ್ತೆಗಳನ್ನ ನುಂಗುತ್ತಾ ಇದೆ ಕೊರೋನಾ. ಒಂದೇ ದಿನ 743 ರಸ್ತೆಗಳು ಸೀಲ್ ಡೌನ್ ಆಗಿದೆ. ದಿನದಿಂದ ದಿನಕ್ಕೆ ಕಂಟೈನ್ಮೆಂಟ್ ಝೋನ್ಗಳ ಸಂಖ್ಯೆ ಹೆಚ್ಚಳವಾಗ್ತಾ ಇದೆ. ಒಂದೇ ದಿನಕ್ಕೆ 743 ರಸ್ತೆಗಳು ಸೀಲ್ ಡೌನ್ ಆಗಿದೆ ಬೆಂಗಳೂರಲ್ಲಿ. 12,854 ಇದ್ದ ಕಂಟೈನ್ಮೆಂಟ್ ಝೋನ್ 13,600 ಏರಿಕೆ ಆಗಿದೆ. 198 ವಾರ್ಡ್ಗಳಲ್ಲಿ ರಸ್ತೆಗಳು ಸೀಲ್ ಡೌನ್ ಆಗಿದೆ. ಯಾವ ವಾರ್ಡ್ ಕೂಡ ಸೇಫ್ ಆಗಿಲ್ಲ. 198 ವಾರ್ಡ್ಗಳಲ್ಲಿ 198 ವಾರ್ಡು ಒಂದಷ್ಟು ರಸ್ತೆಗಳು ಸೀಲ್ ಡೌನ್ ಆಗಿದೆ. ದಿನದಿಂದ ದಿನಕ್ಕೆ ಬಂದ್ ಆಗ್ತಾ ಇದೆ ಬೆಂಗಳೂರು ರಸ್ತೆಗಳು. ಒಂದೇ ದಿನಕ್ಕೆ 743 ರಸ್ತೆಗಳನ್ನ ಸೀಲ್ ಡೌನ್ ಮಾಡಲಾಗಿದೆ. ಈ ಸೀಲ್ ಡೌನ್ ರಸ್ತೆಗಳು 198 ವಾರ್ಡ್ಗಳಲ್ಲೂ ಇದೆ. ಕಂಟೈನ್ಮೆಂಟ್ ಝೋನ್ಗಳ ಸಂಖ್ಯೆ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ ಬೆಂಗಳೂರಿನಲ್ಲಿ. ಅಕ್ಷರಶಃ ಬೆಂಗಳೂರಿನ ರಸ್ತೆಗಳನ್ನ ಕೊರೋನಾ ನುಂಗುತ್ತಾ ಇದೆ. 12,854 ಇತ್ತು ಕಂಟೈನ್ಮೆಂಟ್ ಝೋನ್, 13,600 ಏರಿಕೆ ಆಗಿದೆ ಈಗ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಕ್ಷಾ. ರಕ್ಷಾ, 198 ವಾರ್ಡ್ ಅಲ್ಲಿ ಯಾವುದೂ ಕೂಡ ಸೇಫ್ ಝೋನ್ ಅಲ್ಲಿ ಇಲ್ಲ. ಎಲ್ಲಾ ವಾರ್ಡ್ಗಳಲ್ಲೂ ಸೀಲ್ ಡೌನ್ ಆದಂತಹ ಏರಿಯಾಗಳಿದೆ. ಒಂದೇ ದಿನಕ್ಕೆ 743 ರಸ್ತೆ ಸೀಲ್ ಡೌನ್. ಹೌದು ಶ್ವೇತಾ, ಒಂದ್ ಕಡೆ ಸೋಂಕಿತರ ಸಂಖ್ಯೆ ಕೂಡ ಅತಿ ಹೆಚ್ಚಾಗಿ ಬರ್ತಾ ಇದೆ ದಿನೇ ದಿನೇ ಅಂತ ಹೇಳ್ಬೋದು. ಅದ್ರ ನಿಟ್ಟಿನಲ್ಲಿ ಅದ್ರ ಬೆನ್ನಲ್ಲೇನೆ ಸೋಂಕಿತರು ಬಂದ್ರು ಅಂತ ಅಂದ್ರೆ ಕಾಣಿಸ್ಕೊಂಡ್ರು ಅಂದ್ರೆ ಅವರ ಮನೆ ಇರುವಂತಹ ರಸ್ತೆಯನ್ನ ಸೀಲ್ ಡೌನ್ ಮಾಡ್ಬೇಕಾಗುತ್ತೆ. ಅದನ್ನೆಲ್ಲವನ್ನ ಗಮನಿಸ್ತಾ ಇದ್ರೆ ಈಗ 13,000 ಹೆಚ್ಚಿನ ರಸ್ತೆಗಳು ಸೀಲ್ ಡೌನ್ ಆಗಿರ್ತಕ್ಕಂಥದ್ದು ಬೆಂಗಳೂರಿನಲ್ಲಿ. ಇದನ್ನ ಗಮನಿಸಿದ್ರೆ ಎಲ್ಲೋ ಒಂದ್ ಕಡೆ ಲಾಕ್ಡೌನ್ ನ ಪರಿಸ್ಥಿತಿಯೇನೆ ಇದೆಯೇನೋ ಅನ್ಸುತ್ತೆ. ಯಾಕಂತಂದ್ರೆ ಸೀಲ್ ಡೌನ್ ಆಗಿರುವಂತಹ ಏರಿಯಾಗಳಲ್ಲಿ ಯಾವುದೇ ಅಂಗಡಿ ಮುಂಗಟ್ಟುಗಳು ತೆಗೆಯುವಂತಿಲ್ಲ, ಯಾವುದೇ ವ್ಯಾಪಾರ ವಹಿವಾಟುಗಳು ನಡೆಯುವಂತಿಲ್ಲ. ಸೊ ಹಾಗಾಗಿ ರಸ್ತೆಗಳಲ್ಲೂ ಸೋಂಕಿತರಿದ್ದಾರೆ, ರಸ್ತೆಗಳು ಕೂಡ ಸೀಲ್ ಡೌನ್ ಆಗ್ತಾ ಇದೆ. ಹಾಗಾಗಿ ಸೀಲ್ ಡೌನ್ ಮಾಡುವ ಉದ್ದೇಶವೇ ಅದು. ವೈರಸ್ ನ ಒಂದು ಹರಡುವಿಕೆ ಜಾಸ್ತಿ ಇದೆ ಈ ರೋಡಲ್ಲಿ, ಎಚ್ಚರಿಕೆಯಿಂದ ಇರಿ ಅಂತೇಳಿ. ಸೊ ಹಾಗಾಗಿ ಜನ ಎಚ್ಚರಿಕೆಯಿಂದ ಇರ್ಬೇಕಾಗಿದೆ. ತಮ್ಮ ರಸ್ತೆಗೂ ಕೂಡ ಸೀಲ್ ಡೌನ್ ಬ್ಯಾರಿಕೇಡ್ ಬೀಳ್ಬಾರ್ದು ಅಂತ ಅಂದ್ರೆ ಸೋಷಿಯಲ್ ಡಿಸ್ಟೆನ್ಸ್, ಮಾಸ್ಕ್ ಧರಿಸುವಿಕೆ ಇವೆಲ್ಲವನ್ನು ಕೂಡ ಪಾಲನೆಯನ್ನ ಮಾಡ್ಬೇಕಾಗಿದೆ ಅಂತಕ್ಕಂಥದ್ದು. ಹಾಗೇನೆ ಸೀಲ್ ಡೌನ್ ನ ಈ ಒಂದು ಕಂಟೈನ್ಮೆಂಟ್ ಝೋನ್ಗಳು ಏನನ್ನ ಸೂಚಿಸ್ತವೆ ಅಂತಂದ್ರೆ, ಯಾವ ರೀತಿಯಾಗಿ ಇಡೀ ಬೆಂಗಳೂರನ್ನೇ ನುಂಗ್ತಾ ಇದೆ ಸೋಂಕು ಅಂತಕ್ಕಂಥದ್ನ ಸೂಚಿಸ್ತಾ ಇರ್ತಕ್ಕಂಥದ್ದು. ಹಾಗಾಗಿ ಸೋಂಕಿನ ಆರ್ಭಟ ಕಡಿಮೆ ಆಗ್ತಾ ಇಲ್ಲ, ದಿನೇ ದಿನೇ ಹೆಚ್ಚಾಗ್ತಿರ್ತಕ್ಕಂಥದ್ನ ಈ ಕಂಟೈನ್ಮೆಂಟ್ ಝೋನ್ಗಳು ಸಾರಿ ಹೇಳ್ತಾ ಇದ್ದೇವೆ ಶ್ವೇತಾ. ಥ್ಯಾಂಕ್ ಯು ರಕ್ಷಾ, ನಿಮ್ಮೆಲ್ಲ ಡೀಟೇಲ್ಸ್.